ಏನ್ ಮಕ ನೋಡ್ತಿದ್ದಿ ಬಾ ಇಕ್ಕ ನನ್ ಕೈ ಇಕ್ಕ ಅಂದ್ರೆ ಇವಾಗ ನಿಂಗ್ ಯಾವ ಚಿತ್ರ ಬೇಕೋ ಅದನ್ನ ಬಿಡ್ಸು ನಂಗ್ ಗ್ಯಾರಂಟಿ ಹಚ್ಚು ಆಯ್ತಾ ಬಾ ಏನ್ ಮಾಡಿದೆಪ್ಪ ಹಂಗೆ ಅಜ್ಜಿ ಈ ಐಶನ್ ನೋಡಿದ್ರೆ ನಿನಗೇನ್ ಅನ್ಸುತ್ತೆ ಅಲ್ಲ ಏನೋ ದೊಡ್ಡದಾಗ ಅಣ್ಣನ ಒಪ್ಕೊಂಡಿರೋ ತರ ಇವಾಗ ನಾಟಕ ಮಾಡ್ತಿದ್ದಾಳೆ ಇದ್ದಕ್ಕಿದ್ದಾಗ ಇಷ್ಟೊಂದು ಚೇಂಜ್ ಆಗಕ್ಕೆ ಹೇಗ್ ಸಾಧ್ಯ ಅಂತ ಅವರಪ್ಪನ ಮರ್ಯಾದೆ ಉಳಿಸಕ್ಕೆ ಹೀಗೆಲ್ಲ ಆಡ್ತಿದ್ದಾಳೆ ಅಂತಂದ್ರು ನನಗ್ಯಾಕೋ ಅನುಮಾನ ಕಣೆ ಅದೇ ಮತ್ತೆ ಅವಾಗ ಸಾಯೋ ನಾಟಕ ಆಡುವಾಗ ಅವ್ರ ಅಪ್ಪನ ಮರ್ಯಾದೆ ಬಗ್ಗೆ ಅವಳಿಗೆ ನೆನಪಿಗೆ ಬರ್ಲಿಲ್ವಾ ಒಟ್ಟಿನಲ್ಲಿ ನಮ್ಮ ಆದಿ ಬದುಕಂತೂ ನರ್ಕಾನೆ ಬಾಯ್ ಬಿಡಕಿ ಅವಳ ಮೂತಿ ನೋಡ್ತಿದ್ರೆ ಚೆನ್ನಾಗಿ ಗುದ್ಬಿಡೋಣ ಅನ್ಸುತ್ತೆ ಆದ್ರೆ ಅಣ್ಣ ಅವಳನ್ ಮದ್ವೆ ಆಗಿಲ್ಲ ಅಂತ ಅಂದ್ರೆ ಗೌವಕ್ಕನಗಲ್ ಹಿಂಸೆ ಕೊಟ್ರೆ ನಾವೇನು ಮಾಡಕ್ ಆಗಲ್ಲ ಅಲ್ವಾ ನನ್ ಲೈಫ್ ಹಾಳಾಗ್ತಿದೆ ಅಂತ ಅಣ್ಣನ್ ಲೈಫು ಹಾಳಾಗ್ಬೇಕಾ ನಾನೇನು ನನ್ ಮನೆಯವ್ರಿಗ್ ತೊಂದರೆ ಆಗದೆ ಇರ್ಲಿ ಅಂತ ಮಾಡ್ತಾ ಇದೀನಿ ನಮಗಾದ ನೋವು ಅವ್ರಿಗೂ ಆಗ್ಬೇಕು ಅಂತ ನಾವ್ ಅವ್ರ ತರನೇ ನಡ್ಕೊಂಡ್ರೆ ನಮಗೂ ಅವ್ರಿಗೂ ಯಾವ ವ್ಯತ್ಯಾಸನೂ ಇರಲ್ಲ ಅಕ್ಕ ಹಾಗಂತ ನಮ್ಗಾಗೋ ಅನ್ಯಾಯನ ಎಷ್ಟು ದಿನ ಅಂತ ಸಹಿಸ್ಕೊಂಡು ಸುಮ್ಮನೆ ಇರೋದು ನಮ್ಮನ್ನ ತುಳಿಯೋರ್ ಕಾಲ್ ಕೆಳಗಡೆ ಬಿದ್ದು ಒದ್ದಾಡೋದ್ಕಿಂತ ಒಂದ್ಸತಿನಾದ್ರೂ ಅವ್ರನ್ನ ತುಳಿದು ತೋರಿಸ್ಬೇಕು ಅಂತ ಅಣ್ಣ ಯೋಚನೆ ಮಾಡ್ತಿದ್ದಾನೆ ನನಗೂ ಆ ಮಾತು ಸರಿ ಅಂತ ಮೊದ್ಲೇನು ಅನ್ನಿಸ್ತು ಆದ್ರೆ ಅಕಸ್ಮಾತ್ ಹಾಗೆ ಮಾಡಿದ್ರೆ ಮುಂದೆ ಆಗೋ ಅನಾಹುತಗಳಿಗೆ ನಾವೇ ಬೆಲೆ ತರಬೇಕಾಗತ್ತೆ ಅವನ ಜೀವನ ಮೂರ ಬಟ್ಟೆ ಆಗ್ಬಿಡುತ್ತೇನೋ ಅಂತ ನನಗೂ ಭಯ ಕಾಡ್ತಿದೆ ಕಣೆ ಅದ್ರಲ್ಲಿ ಡೌಟೇ ಬೇಡ ಅಜ್ಜಿ ಅವಳು ಅವಳ ನಡವಳಿಕೆನೋ ಒಟ್ಟಿನಲ್ಲಿ ಆ ರೌಡಿ ಫ್ಯಾಮಿಲಿಯಿಂದ ಅಕ್ಕ ಅಣ್ಣ ಅವರಿಬ್ರು ಲೈಫು ಹಾಳಾಗ್ತಿದೆ ದೇವ್ರೆ ಇದನ್ನೆಲ್ಲ ಯಾವಾಗಪ್ಪ ಸರಿ ಮಾಡ್ತೀಯ ನನ್ನ ಅಣ್ಣ ನನ್ನ ಮನೆಯವ್ರನ್ನ ನೀನೇ ಕಾಪಾಡಬೇಕು ಜ್ವಾಲ ನಿನ್ ಸೊಸೆ ಐಶ್ವರ್ಯ ನಾನ್ ಬಂದಾಗ ಒಂಥರ ಇದ್ಲು ಈಗ ಬೇರೆ ತರನೇ ಇದ್ದಾಳಲ್ಲ ಮತ್ಲಬ್ ಅಂದ್ರೆ ನಾನ್ ಬಂದಾಗ ಎಲ್ಲರ ಜೊತೆಗೂ ಸಿಡಿ ಸಿಡಿ ಅನ್ಕೊಂಡು ಕೋಪ ಮಾಡ್ಕೊಂಡು ಓಡಾಡ್ತಿದ್ಲು ಈಗ ನೋಡಿದ್ರೆ ನಗ್ನಗ್ತಾ ಹಾರ ಆಡ್ಕೊಂಡು ಖುಷಿಯಾಗಿದ್ದಾಳೆ ಐಶುಗೆ ಏನಾದ್ರೂ ವಿಷಯ ಗೊತ್ತಾಗೋಯ್ತಾ ಐಶುಗೆ ಮದ್ವೆ ನಡೆಯಲ್ಲ ಅನ್ನೋ ವಿಷಯನ ಯಾವುದೇ ಕಾರಣಕ್ಕೂ ಹೇಳ್ಬೇಡ ಅಂತ ಹೇಳಿದ್ದೆ ಆದ್ರೆ ನಾ ಪೆದ್ದ ಅಣ್ಣ ಐಶುಗೆ ಎಲ್ಲ ವಿಷಯನೂ ಹೇಳಿದಾನೆ ಅಂತ ಅನ್ಸುತ್ತೆ ಅದಕ್ಕೆ ಅವಳು ಇಷ್ಟು ಖುಷಿ ಖುಷಿ ಆಗಿರೋದು ಬೇರೆ ಇನ್ನೇನು ವಿಷಯ ಇರಕ್ ಸಾಧ್ಯನೇ ಇಲ್ಲ ಹೀಗೇನಾದ್ರೂ ಆಗಿದ್ರೆ ತುಂಬಾ ಎಡವಟ್ಟಾಗುತ್ತೆ ಜ್ವಾಲ ಮೊದ್ಲು ಹೋಗಿ ನಿಮ್ಮ ಅಣ್ಣನ ಹತ್ರ ವಿಚಾರಿಸು ಈ ವಿಷಯನ ಐಶ್ವರ್ಯಂಗೆ ಹೇಳಿದಾರ ಅಂತ ನೀವ್ಯಾರು ಅನ್ಕೊಂಡ್ರಿ ಯಾರು ಇಲ್ಲ ಬಿಡಿ ಏನ್ ಹುಡುಕ್ತಿದ್ರಿ ಏನೋ ಹೀಗೆ ಏನು ಆಗಿದ್ರೆ
ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಹುಡ್ಕೋಂಥದ್ದು ಏನಿದೆ? ನೀವು ಸುಮ್ಮನೆ ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾ ಇದ್ದೀರಾ ಮೀರಾ ಅವರೇ. ನಾನೇನಾದರೂ ಮಾಡಿದ್ರೆ ಅದೇ ತಪ್ಪ? ನೀವು ನಾರ್ಮಲ್ ಆಗಿದ್ದಿದ್ರೆ ನನ್ನ ಪ್ರಶ್ನೆನೆ ಕೇಳ್ತಿರ್ಲಿಲ್ಲ. ಮದುವೆ ನಿಲ್ಲಿಸ್ಬೇಕು ಅಂತಿದ್ರಿ. ನೀವೇನು ಮಾಡ್ತಿರೋ ಅನ್ನೋ ಭಯ ರೀ ನನಗೆ. ರೀ, ನಡೀತಾ ಇರೋ ಮದುವೆ ನಿಂತು ಹೋದರೆ ಕಳಂಕ ನಮ್ಮ ಮಗುಗೆ ರೀ. ಅವ್ರಿಗೇನು ಆಗಬೇಕಾಗಿಲ್ಲ. ಅವಳ ಹಣೆಯಲ್ಲಿ ಹೀಗೆ ಅಂತ ಬರ್ತಿದ್ರೆ ಯಾರು ತಾನೇ ತಪ್ಪಿಸೋದಕ್ಕಾಗತ್ತೆ ಹೇಳಿ? ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಒಂದು ಹೆಣ್ಣಿನ ಅಪ್ಪನಾಗಿ ನಡ್ಕೊಳ್ಳಿ. ಅವಳ ಮದುವೆನ ಮನಸ್ಫೂರ್ತಿಯಾಗಿ ಮಾಡಿಕೊಡಿ. ರೀ, ಸದ್ಯಕ್ಕೆ ತಂದೆ ತಾಯಿಯಾಗಿ ನಮ್ಮ ಕೈಲಿ ಮಾಡೋಕ್ಕಾಗೋದು ಇದು ಒಂದೇ ರೀ. ಅದನ್ನಾದರೂ ಮನಸ್ಫೂರ್ತಿಯಾಗಿ ಮಾಡೋಣ. ಅದು ಬಿಟ್ಟು ನಮಗೆ ಬೇರೆ ಆಯ್ಕೆ ಇಲ್ಲ ರೀ. ಈ ಸತ್ಯನ ನೀವು ಒಪ್ಕೊಳ್ಳಿ. ನಿಮ್ಮ ತಮ್ಮಯ್ಯ ಅಂತಿದ್ರಿ, ನಿಮ್ಮ ಕಾಲಕ್ಕೆ ಬೇಕಾದ್ರೂ ಬೀಳ್ತಿದ್ರಿ. ಪ್ಲೀಸ್ ರೀ, ಇದನ್ನ ಇಲ್ಲಿಗೆ ನಿಲ್ಲಿಸಿ. ಅರ್ಥ ಮಾಡ್ಕೋತೀರಾ ಅನ್ಕೊಂಡಿದ್ದೀನಿ. ಅವಾಂತರ ಮಾಡ್ಬಿಟ್ಟಲ್ಲ ನೀನು, ಯಾಕೆ ಅಂತವ? ಆದಿ ನನ್ಗೆ ಎಷ್ಟೆಲ್ಲ ಅವಮಾನ ಮಾಡ್ದ, ಅದಕ್ಕೆ ಹಂಗ್ ಮಾಡ್ದೆ. ಇವಾಗ ಏನಾಯ್ತು ಅಂತ? ಏನಾಯ್ತು ಅಂತ ಕೇಳ್ತೀಯಲ್ಲ, ನೀನ್ ಚಿಕ್ಕ ಮಗುನೇ, ಬೆಳಗಾದ್ರೆ ಮದ್ವೆ ಆಯ್ತದೆ, ಈಗಾದ್ರೂ ವಸಿ ಗಂಭೀರವಾಗಿರೋದ್ ಕಲಿ ಅಂತ. ಅವ್ವ, ನನ್ಗೆಲ್ಲ ಸಂದಾಕೋತದೆ, ನೀ ವಸಿ ಸುಮ್ಕಿರು. ಅದ್ ಸರಿ, ನನಗ್ ಮದ್ವೆ ಬೇಡ, ಮದ್ವೆ ಮಾಡ್ಸಿದ್ರೆ ನಾ ಸತ್ತೋಯ್ತೀನಿ ಅಂತ ಎಲ್ರಿಗೂ ಎದುರಿಸ್ತಿದ್ದೆ. ಎರಡೇ ನಿಮಿಷಕ್ಕೆ ಮನ್ಸು ಬದಲಾಯಿಸ್ಬಿಟ್ಟಲ್ಲ ಅಂತದ್ ಏನ್ ಹೇಳ್ತು ನಿಮ್ ಅಪ್ಪಯ್ಯ? ಓಹೋ, ಇದನ್ ಕೇಳಕ್ಕೆ ಇಷ್ಟೊತ್ತು ಕೊಂಕಣ ಸುತ್ಕೊಂಡ್ ಬಂದ? ಅದೇ, ಏನ್ ಮಾತಾಡ್ಕೊಂಡ್ರೆ ಯೋಳು ಅಂತೀವ್ನಿ. ಅದಾ, ಅದೆಲ್ಲ ಯಾಕ್ ಬೇಕು ನಿನ್ಗೆ? ನಾನು ಅಪ್ಪಯ್ಯ ಯೋನಾದ್ರೂ ಮಾತಾಡ್ತೀವಿ, ಸುಮ್ಕೆ ಹೋಯ್ತಾರ ನೀನು. ಏನೋ ಅವ್ವ ಮಗಳಿಬ್ರು ಏನೋ ಮಾತಾಡ್ತಾ ಇದ್ದೀರಾ. ನಂಗು ಹೇಳಿದ್ರೆ ನಾನು ಹಸಿ ಕೇಳಿಸ್ಕೊತೀನಿ. ಏನಿಲ್ಲ ಕಣ್ಲ ಮಗ, ನಾವು ಆಟೋದಿಂದ ಬಡ್ಕೊಂಡ್ರುವೆ ಒಪ್ಕೊಂಡೇ ಇಲ್ಲ. ಎರಡೇ ನಿಮಿಷ ಅವ್ರಪ್ಪ ಅವ ಮಾತಾಡ್ತಿದ್ದ ಅಡ್ಕೆ ಮದ್ವೆ ಆಯ್ತೀನಿ ಅಂತ ಒಪ್ಕೊಂಡ್ಬಿಡದ? ಅದೇ, ಅವ್ರಪ್ಪ ಅವ ಏನ್ ಮಾತಾಡ್ದೆ ಅಂತ ಕೇಳಿದ್ರೆ ಹೇಳ್ದಿಲ್ಲ ನೋಡ್ಲ. ಅದೇ ಕಣವ್ವ, ನನಗೂ ಗೊತ್ತಾಯ್ತಾ ಇಲ್ಲ ಅಪ್ಪಯ್ಯ ಅದೇನ್ ಮೋಡಿ ಮಾಡ್ಬಿಟ್ಟ. ಐಸು ನೀನ್ ಕೇಳಿದ್ರೆ ಹೇಳ್ದೇ ಇರ್ಬೋದು, ಆದ್ರೆ ನಾನ್ ಕೇಳಿದ್ರೆ ಹೇಳಕ್ಕಿಲ್ಲ ಅಂತಾಳ ಅಲ್ವೇನೆ ಐಸು? ಆಹಾ, ವಿಷಯ ತಿಳ್ಕೊಳಕ್ಕೆ ಅದೇನ್ ನೈಸ್ ಮಾಡಿಯೇ ಕಣ್ಲ ನೀನು. ಆದ್ರೆ ನನ್ ಹಂಗೆಲ್ಲ ನಿನ್ ಮಾತಿಗೆ ಬಿದ್ದೋಗೋ ಮಗಳೇ ಅಲ್ಲ. ನೋಡ್ತಾ ಇರೋ, ನೀನ್ ನನ್ಗೆ ಇಡೋಕ್ ಬಂದಿರೋ ಐಸ್ನ ನಿನ್ ತಲೆ ಕಟ್ ಹೆಂಗ್ ಕಳಿಸ್ತೀನಿ ಅಂತ. ಐಸೋ, ಏನ್ ಯೋಚನೆ ಮಾಡ್ತಿದ್ಯಾ? ಏನಿಲ್ಲ ಅಣ್ಣಯ್ಯ, ಅವಾಗ್ಲೇ ಅಪ್ಪಯ್ಯ ಮಾತಾಡಿದ್ರ ಬಗ್ಗೆನೆ ಯೋಚನೆ ಮಾಡ್ತಾ ಇದ್ದೆ. ಅದನ್ನೇ ನಾನು ಕೇಳಿದ್ದು, ಅಪ್ಪಯ್ಯ ಏನ್ ಮಾತಾಡಿದ್ರು ಅಂತ. ಪಾಪ ಕಣ್ಲ, ಅಪ್ಪಯ್ಯ ಆಟೋನ್ ಬೇಜಾರಾಗಿದ್ನ ನಾನ್ ಯಾವತ್ತೂ ನೋಡೇ ಇರ್ಲಿಲ್ಲ. ಬೇಜಾರಾಗ್ಬಿಟ್ಟು ನನ್ ತವ ಬಂದು, ಮಗಳೇ ಐಸು, ನನ್ ಮರ್ವಾದೆ ನಿನ್ ಕೈಯಲ್ಲೈತವ್ವ, ನೀನೇನಾದ್ರೂ ಈ ಮದ್ವೆಗ್ ಒಪ್ಕೊಳ್ಳಿಲ್ಲ ಅಂದ್ರೆ ನನ್ ಮರ್ವಾದೆ ಕಳ್ಕೋಬೇಕಾಯ್ತದೆ, ಮರ್ವಾದೆ ಕಳ್ಕೊಂಡು ನನ್ ಬದುಕಿರಲ್ಲ ಅಂತ ಯೋನೇನೋ ಯೋಳ್ದ. ಅದಕ್ಕೆ ಅಣ್ಣಯ್ಯ ಮನ್ಸು ತಡಿದೆ ಮದ್ವೆಗ್ ಒಪ್ಕೊಬಿಟ್ಟೆ. ಬೆಳ್ಳುಳ್ಳಿ ಮೇಲೆ ನನ್ನ ಅಮ್ಮಿ ತಂಟೆಗ್ ಹೋಗ್ಬೇಡ. ಮಗ, ನಿನ್ನ ಅಮ್ಮಿ ಮೇಲೆ ಪಿರಾಣ ಮಾಡ್ಕೊಂಡಿದ್ಯಾ ಅಂತ ಗೊತ್ತು, ಹೋಗ್ಲ. ಅಯ್ಯಾ ಶಿವನೇ, ನಿಮ್ ಅಪ್ಪಯ್ಯ ಆಟೆಲ್ಲ ಮಾಡ್ರದ್ ಏನಕ್ಕೆ? ಇದೆಲ್ಲ ಏನಕ್ ನೀನ್ ತಗೊಂಡಿದ್ಯಾ? ತೆಗ್ದಾಕು. ಇದು ಫ್ಯಾಷನ್ ಬಗ್ಗೆ ಗೊತ್ತಿಲ್ಲ ನಿಮ್ಗೆ? ನನ್ಕಿಂತ ಫ್ಯಾಷನ್ನೇ. ಅಣ್ಣಾಜಿ, ಇಷ್ಟೊತ್ತಂಕ ಯಾರ ಮಾತು ಕೇಳ್ದೆ ಹಠ ಮಾಡ್ತಾ ಇದ್ದೆ ನಿನ್ ಮಗಳು, ನೀನ್ ಎರಡ್ ನಿಮಿಷ ಒಳಗಡೆ ಹೋಗಿ ಬಾಗ್ಲು ಹಾಕೊಂಡು ಮಾತಾಡ್ತಿದ್ದಂಗೆ ಮದ್ವೆಗ್ ಒಪ್ಕೊಂಡ್ಲಲ್ಲ ಅಂತದ್ ಏನ್ ಮಾತಾಡ್ದೆ ನೀನು? ಏನಿಲ್ಲ, ಒಂದೆರಡು ಬುದ್ಧಿ ಮಾತು ಹೇಳ್ದೆ ಅಷ್ಟೇ. ನನ್ನ ಮಗಳು ಓ ಜಾಣೆ, ನನ್ನ ಮಾತು ಅಂದ್ರೆ ಲಕ್ಷ್ಮಣ್ ರೇಖೆ ಇದ್ದಂಗೆ, ಏನೇ ಆದ್ರೂ ಅದನ್ನ ದಾಟಕ್ಕಿಲ್ಲ. ಹಾ.
ಅಣ್ಣ, ನಾನು ನಿನ್ನಗಿಂತ ನಿನ್ನ ಮಗಳಿಗಿಂತ ಬುದ್ಧಿವಂತೆ. ನೀನು ನಿನ್ನ ಮಗಳು ಆಡ್ತಾ ಇರೋ ಆಟ ನಾಟಕ ಎಲ್ಲ ನನಗೆ ಗೊತ್ತಾಗ್ತಾ ಇದೆ. ಸುಮ್ಮನೆ ನಿನ್ನ ಮಗಳ ಹತ್ರ ಅದೇನು ಮಾತಾಡಿದೆ ಅಂತ ಹೇಳ್ಬಿಡು. ಈ ಮದುವೆ ನಡೆಯಲ್ಲ ಅಂತ ಏನಾದರೂ ಹೇಳಿದ್ಯಾ? ಹೇಳ್ದೆ, ಇನ್ನೇನು ಮಾಡೋಕ್ಕಾಯ್ತದೆ? ತಂದೆ ರೂಮಲ್ಲಿ ಅಪ್ಪಾಜಿ ಕರ್ಚೀಫ್ ಯಾಕಿತ್ತು? ಶಿವರುದ್ರಪ್ಪ ಅವರು ಹುಷಾರ್ ತಪ್ಪಿದಾಗ ಅಪ್ಪಾಜಿ ಯಾಕೆ ಒಂಥರ ಆಡ್ತಾ ಇದ್ರು? ಹೌದು, ನನ್ನ ಅಮ್ಮಿ ಖುಷಿಯಾಗವ್ರ ಒಂದ್ ಕಿತ ನಾನು ಹೋಗಿ ನನ್ನ ಮಕ ತೋರಿಸ್ಬಿಡ್ತೀನಿ. ನಾನು ನೋಡಿದ್ರೆ ಒಂದ್ ಧೈರ್ಯ ಬರ್ತದ ನನ್ನ ಅಮ್ಮಿಗೆ. ನಾನು